ಏನನ್ನ ಮುದ್ದಿನ ದೊರೆಸಾಣಿ ಬಾ, ಇದೇ ನಮ್ಮ ಗಡಿ. ಏನಾಯ್ತೆ? ನೋಟದಿಂದ ದೃಷ್ಟಿ ಆಗುತ್ತೆ, ಕರೆದ್ರೆ ತಪ್ಪಾಗುತ್ತೆ. ಒಬ್ಳು ಬರ್ಬೇಕು, ಆರ್ತಿ ಎತ್ತಬೇಕು, ಆಗ್ಲೇ ನಾನು ಕೆಳಗಿಳಿಯೋದು. ಭಯಂಚತ್, ನಿಜವಾದ ದೊರೆಸಾನಿ ಅಂದ್ರೆ ಇದೇನೆ. ದೊರೆತನಕ್ಕೆ ಇದೇನೆ ಇರ್ಬೇಕು. ಬರ್ತಾಳೆ. ಏಯ್ ಮೀರಾಬಾಯ್, ನನ್ನ ದೊಡ್ಡ ರಾಣಿ, ನಿನ್ ಸೌತಿ ಬಂದಿದ್ದಾಳೆ. ನೀನ್ ನೋಡಕ್ಕಲ್ಲ, ನಿನ್ ತೋಳು ಕೇಳಿದಾಳೆ. ಅವಳಿಗೆ ಆರತಿ ಬೆಳಗಿ ಒಳಗಡೆ ಕರಿಯೇ ನಿನ್ ಸೌತಿನ. ನಾನ್ ಬದುಕಿದಾಗ್ಲೇ ಮತ್ತೊಂದ್ ಮದ್ವೆ ಮಾಡ್ಕೊಂಡಿರೋದು ತಪ್ಪಲ್ವಾ? ಹತ್ತರಿಕೆ ನಿನ್ನವ್ವನ್. ತಪ್ಪು ಒಪ್ಪೋ ಬಗ್ಗೆ ನನಗೆ ಹೇಳ್ತೀಯ ನೀನು? ನಿನ್ ಮುತ್ತಾತಂಗೆ 12 ಜನ ಎಂಡ್ರು, ನಿನ್ ತಾತಂಗೆ 20 ಜನ ಎಂಡ್ರು. ಅಷ್ಟ ಯಾಕೆ ಬೇಕು? ನಿನ್ ತಂದೆಗೆ 5 ಜನ ಹೆಂಡ್ರು. ನನಗಿಬ್ರೇ ತಾನೆ? ಅಷ್ಟೊಂದ್ ಸೌಖ್ಯವಾಗಿದ್ದೀನ? ನಾನ್ ಒಪ್ಕೊಳ್ಳಿಲ್ಲ ಅಂದ್ರೆ? ಒಪ್ಕೊಂತೀಯ ಇಲ್ಲ ಈ ಭೂಮಿಯಿಂದನೇ ತಪ್ಪಿಸ್ಕೋತೀಯ? ನನ್ನ ಒಪ್ಪಿಸ್ತೀರೇನೋ? ರುದ್ರಾಂಗಿ ಜನಗಳನ್ನ ಹೇಗ್ ಒಪ್ಪಿಸ್ತೀರಾ? ಹೊರಗಡೆ ಬಂದು ಜನಗಳಿಗೆ ಹೇಳೋ, ನಿನಗ ಮಕ್ಕಳು ಹುಟ್ಟಲ್ಲ, ಬಂಜೆ ಅಂತ. ನನ್ಗೀಗ 3 ತಿಂಗಳು. ನಿನಗೂ 3 ತಿಂಗಳು 30 ತಿಂಗಳ ಅಂತ ಯಾರು ಕೇಳಲಿಲ್ಲ. ಕತೆ ಹೊಡಿಬೇಡ. ಸಮ್ಮತಿ ಇದೆ ಅಂತ ಆಚೆ ಬಂದು ಜನಗಳಿಗೆ ಹೇಳು. ನನ್ನೊಳಗಿರೋ ಅಸಲಿ ಭೀಮ್ರಾವ್ ಆಚೆ ಬರೋವರೆಗೂ. ಸಂಜೆ ಅಡ್ಬಿದೆ ದೊರೆಸಾನಿ. ರುದ್ರಾಂಗಿ ಪ್ರಜೆಗಳಿಗೆ ನಮಸ್ಕಾರ. ದೊರೆಗೆ ವಾರಸ್ದಾರ ಇಲ್ಲ ಅಂತಂದ್ರೆ ನನ್ ಹಾಗೆ ರುದ್ರಾಂಗಿ ಕೂಡ ಬಂಜೆ ಆಗೋಗುತ್ತೆ. ಮುಂದಿನ ದೊರೆ ನಾ ನೋಡೋದಕ್ಕಾಗಲ್ಲ. ಅದಕ್ಕೆ ನನ್ನ ಒಪ್ಪಿಗೆಯಿಂದಾನೇ 2ನೇ ಮದುವೆ ಆಗಿದ್ದಾರೆ. ಇದ್ರಲ್ಲಿ ದೊರೆ ತಪ್ಪೇನೂ ಇಲ್ಲ. ಏ ಜ್ವಾಲಾಬಾಯ್, ನನ್ ದೊಡ್ಡ ಹೆಂಡತಿ ಆರತಿ ಮಾಡ್ಕೊಳಕ್ ಒಪ್ಕೊಂಡಿದ್ದಾಳೆ. ಬಾ. ಮತ್ತೇನಾಯ್ತೆ? ಕಾಲು ಕೆಳಗಿಟ್ರೆ ಚಪ್ಲಿ ಮಣ್ಣಾಗುತ್ತೆ. ಏಯ್ ಆದೋರೆ ಮತ್ತೆ ಈ ಕಾಲ್ಗೆ ಕೇಳಿಸ್ಕೊಂಡ್ರಾ? ನಿನ್ ಹೆಸರು ಹೇಳ್ಬೇಕು ಅಂತ ಗೊತ್ತಾಗಲ್ವಾ? ಏನ್ ದೊರೆ, ನಾನ್ ನಿಮ್ಗೆ ಏನ್ ಹೇಳಿದ್ದೆ? ನನ್ನ ಹೆಂಡತಿ ಮದ್ವೆಗಿಂತ ಮುಂಚೆ ಏನ್ ಹೇಳಿದ್ದೆ? ನನ್ ದೇವತೆ ಅಂತ. ಕೇಳಿದ್ರೇನೋ ನನ್ನ ಮಕ್ಕಳ? ದೊರೆಗೆ ದೇವತೆ ಆದ್ರೆ ನಿಮಗೇನಾಗ್ತಾಳೆ? ಜ್ವಾಲಾಬಾಯಿ ದೇಶ್ಮುಖ್. ಕೇಳಿಸ್ಕೊಂಡಲ್ವಾ? ಅದೇ. ಏ ಜ್ವಾಲಾ, ಬಾ. ಹೆಂಗಿದೆಯ ನನ್ನ ರಾಜ್ಯ? ನಿನ್ನ ರಾಜ್ಯ ನಾನೇ. ಬಾ, ಆಳ್ ಬಾ.
ನನ್ನ ದೊರೆನ ಸಾಯಿಸೋದಕ್ಕೆ ಕಳ್ಸಿದ್ದು ಯಾರೋ? ಭುಜಂಗರ ಮಲ್ಲೇಶ್ ಯಾರೋ ನೀನು ಗೂಳಿ ನುಗ್ತಾ ಇದ್ಯಾ? ನಿನ್ನ ಸಾವು ಕಣೋ. ದೊರೆ ತಗೊಳ್ಳಿ. ತುಂಬಾ ನೋವಾಗ್ತಿದೆ ಅಣ್ಣ. ಇಲ್ಲ ನಿನ್ ತಾತನ್ ಬಾಯಿ ಗುಚ್ಚೇನಾ? ಬಾರೋ ನನ್ನ ಮಗನೇ. ನೋಡಿಯೋ ನೀನು. ಅಡ್ಬಿದ್ದೆ ದೊರೆ. ಅರೆ ಮಲ್ಲೇಶ್, ದೊರೆ ನಿನ್ ಚಪ್ಲಿಂದ ಅವನಿಗೆ ಮೆಟ್ಲಾಕ್ಲಾ? ಇವಾಗ ಸಾಯ್ತೀಯೋ ಬೋಳಿ ಮಗನೇ. ಲೇ ಭೀಮ್ರಾವ್ ನನ್ನ ಮಗನೇ, ನೀನ್ ನಿಮ್ಮಪ್ಪಂಗೆ ಹುಟ್ಟಿದ್ರೆ, ನೀನು ದೊರೆ ಮಂತಂದಲ್ಲೇ ಹುಟ್ಟಿದ್ರೆ ನನ್ನೊಂದ್ ಸಾಯಿಸೋ ಕಳ್ ನನ್ ಮಗನೇ. ಸಾಯ್ಸ ಅಲ್ಲಲ್ಲ ಭುಜಂಗರಾವ್, ಸಾಯಕ್ಕೂ ಮುಂಚೆ ಒಂದ್ ಮಾತ್ ಕಣ್ಲ. ಸತ್ತು ಮೇಲ್ಗಡೆ ಹೋದ್ರೆ ಆ ದೇವ್ರ ಹತ್ರ ಒಂದ್ ಕೋರ್ಕೊಳ್ಳ, ಮತ್ತೆ ಮನುಷ್ಯನಾಗ್ ಹುಟ್ಕೋಬಾರ್ದು ಅಂತ. ಅಗಾರ್ ಹುಟ್ಟದೆ ಅಂತ ಇಟ್ಕೋ, ಮುಷ್ಟಿಲೆ ಹೊಡೆದು ಸಾಯಿಸ್ಬಿಡ್ತೀನಿ. ಕಟ್ಬಿಚ್ ನೋಡು. ಚಲ್ ನಿಕಲ್ ಸಾಲೆ ಕೋ. ಅರೆ ಮಲ್ಲೇಶ್, ಖುಷಿ ಆಗ್ತಾ ಇತ್ಲಾ? ನೀನ್ ಪಕ್ಕಕ್ಕಿದ್ರೆ ನನಗ್ ಖುಷಿ ಆದಂಗೆ. ನಿಂಗೇನ್ ಬೇಕು ಕೋರ್ಕೋ. ನನಗೇನ್ ಬೇಕು ದೊರೆ, ಆದ್ರೆ ನಮ್ ಜನಗಳಿಗೆ ದೊರೆ ಜನಗಳೆಲ್ಲ ಉಪಯೋಗಿಸೋ ನೀರಿಗೆ, ಕುಡಿಯೋ ನೀರಿಗೆ ಕಷ್ಟ ಪಡ್ತಾ ಇದ್ದಾರೆ. ದೇಶಮುಖ್ ಕೆರೆಯಲ್ಲಿ ದಿನಕ್ಕೆ 1 ಗಂಟೆ ಮಾತ್ರ ನೀರು ಬಿಡ್ತಾ ಇದ್ದಾರೆ. ನೀರಿಲ್ದೆ ಬೆಳೆಗಳು ಗಂಟ್ಲು ಒಣಗ್ತಾ ಇದ್ದಾವೆ. ಅದಕ್ಕೆ ನೀವು ಸ್ವಲ್ಪ ದೊಡ್ಡ ಮನ್ಸು ಮಾಡ್ಕೊಟ್ರೆ ನಿಮ್ ಭೀಮರಾವ್ ಕೆರೆಯಿಂದ ರುದ್ರಂಗಿಗೆ ನೀರ್ ಬಿಟ್ರೆ ಬೆಳೆಗಳು, ವ್ಯವಸಾಯ ಚೆನ್ನಾಗಿ ನಡೆಯುತ್ತೆ ದೊರೆ. ಊರಿಗೆ ಒಳ್ಳೇದಾದ್ರೆ ನಿಮಗೂ ಒಳ್ಳೇದಾಗುತ್ತೆ ದೊರೆ. ನೋಡು ಕರ್ಣ, ಈಗಿದ್ದ ಈ ಭೀಮರಾವ್ ಕೆರೆನ ರುದ್ರನ್ ಜನಕ್ಕೆ ಕೊಟ್ಬಿಡ್ಲಾ? ಇನ್ನೊಂದು ವಿಷಯ ದೊರೆ, ನಮ್ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ ಅಂತೆ ದೊರೆ. ಅದ್ ಬಂದು ನಮಗೆ ತುಂಬಾ ದಿನ ಆಯ್ತಂತೆ ದೊರೆ. ಧ್ವಜಾರೋಹಣನ ಅದೇನ್ಲಾ? ಅದೇ ದೊರೆ, ಆಗಸ್ಟ್ 15 ಸ್ವತಂತ್ರ ದಿನೋತ್ಸವ. ಯು ಮೀನ್ ಇಂಡಿಪೆಂಡೆನ್ಸ್? ಹೌದು ದೊರೆ.
You bloody slaves. You want independence? Independence is not meant for slaves. It's for us to rule you. ದೊರೆ ದೇವ್ರ ಭಾಷೆಯಲ್ಲಿ ಮಾತಾಡ್ತಾ ಇದ್ದಾರೆ. ದೊರೆ ನೀವು ಮಾತಾಡೋ ದೇವ್ರ ಭಾಷೆ ಎಲ್ರಿಗೂ ಬಂದ್ರೆ ಚೆನ್ನಾಗಿರುತ್ತೆ ದೊರೆ. ಊರಿಗೆ ಶಾಲೆ ಬಂದ್ರೆ ಎಲ್ರಿಗೂ ಓದಕ್ ಬರುತ್ತೆ. ಆ ಹಬ್ಬ ಬಂದಿರದೆ ಎಲ್ರೂ ಓದ್ಕೊಂಡು ದೊಡ್ಡವರಾಗೋದಕ್ಕಂತೆ ದೊರೆ. ನೀವು ಒಪ್ಕೊಂಡ್ರೆ ಶಾಲೆ ಬರುತ್ತೆ ದೊರೆ. ಅರ್ಜಿ ನಾವೇ ಹಾಕ್ತೀವಿ. ಊರಿಗೆ ಒಳ್ಳೇದಾಗುತ್ತೆ ದೊರೆ. ಊರಿಗೆ ಒಳ್ಳೇದಾದ್ರೆ ಹೆಸರು ನಿಮಗೆ ಅಲ್ವಾ ದೊರೆ? ನೀವೆಲ್ಲ ಓದ್ಕೊಂಡ್ರೆ ಗುಡಿ ಗುಡಿಸ್ಲಾಗುತ್ತೆ, ಗುಡಿಸ್ಲೆಲ್ಲ ಗುಡಿ ಆಗುತ್ತೆ. ಅವಾಗ ಇವರೆಲ್ಲ ದೊಡ್ಡ ಮನುಷ್ಯರಾಗ್ತಾರೆ. ನೀವು ತುಂಬಾ ಚಿಕ್ಕವರಾಗೋಗ್ತೀರಾ. ಆಯ್ತೀರಾ ದೊರೆ? ಇದು ನಂಗೆ ಗೊತ್ತಿಲ್ವೇನೋ ಪುಂಗಿ ಕರ್ಣ. ಅರೆ ಮಲ್ಲೇಶ್, ಈ ವಿಷಯನ ಆಮೇಲೆ ನೋಡ್ಕೊಂಡ್ರಾಯ್ತು. ದೊರೆ ಏನ್ಲಾ ಒಂದ್ಸರಿ ಹೇಳಿದ್ರೆ ಅರ್ಥ ಆಗಕ್ಕಿಲ್ವಾ? ಈ ಸಂದರ್ಭಕ್ಕೆ ಒಂದು ಬಹುಮತಿ ಕೊಡ್ತೀನಿ. ಹೆಣ್ಮಕ್ಳಿಗೆ ಸೀರೆ, ಗಂಡ್ಮಕ್ಳಿಗೆ ಪಂಚೆ. ಸ್ವಲ್ಪ ಉಪ್ಪು ಕೊಡ್ತೀನಿ, ಸ್ವಲ್ಪ ಖಾರ ಕೊಡ್ತೀನಿ, ಅಕ್ಕಿನೂ ಕೊಡ್ತೀನಿ. ಬದ್ಕೊಳ್ರಿ. ಈ ಭೀಮ್ರಾವ್ ಖುಷಿನ ನಿಮ್ಗೆ ಹಂಚ್ತಾ ಇದ್ದೀನಿ. ಹೋಗಿ ಸರಾಯಿ ಸೇಂದಿ ಅಂತ ಮಜಾ ಮಾಡಿ ಸಂಭ್ರಮಾಚರಿಸ್ರೋ ನನ್ ಮಕ್ಳ. ನೀವು ದೇವ್ರ ದೊರೆ, ತುಂಬಾ ಚೆನ್ನಾಗಿರ್ಬೇಕು ದೊರೆ. ನೀವು ಚೆನ್ನಾಗಿರ್ಬೇಕು ದೊರೆ. ಅಡ್ಬಿದೆ ದೊರೆ. ದೇವ್ರು ದೊರೆ, ಗದ್ವಾಲ್ಗ್ ಹೋಗಿ ಸೀರೆ ಕೊಂಡ್ಕೊಂಡ್ ಬಂದೆ. ನಿಮ್ಗೆ ಇಷ್ಟ ಆಗಿರೋ ತರಾನೇ ಬಂದಿದ್ದೀನಿ. ನನ್ನನ್ನು ಮದ್ವೆ ಮಾಡ್ಕೊಳ್ಳಿ. ದೊಡ್ಡ ದೊರೆ ಸಾನಿ ತರಾನೇ ಚಿಕ್ಕ ದೊರೆ ಸಾನಿನೂ ಇದ್ದಾರೆ. ನನ್ನನ್ನು ಹಾಗೆ ಲಗ್ನ ಮಾಡ್ಕೊಳ್ಳಿ. 3ನೇ ದೊರೆ ಸಾನಿ ಆಗ್ತೀನಿ. ತರ ಮಾತಾಡ್ತಿದ್ದಾಳೆ. ಹೇ ಕುಚುಮದೇವಿ, ಹೊರಗೋಗ್ ನೀನು. ಏಯ್, ನಾನೇನ್ ಹುಚ್ಚಿನಾ? ನನ್ಗೆ ದೊರೆ ಹುಚ್ಚು ಬಿಟ್ರೆ ಇನ್ಯಾ ಹುಚ್ಚು ಇಲ್ಲ. ನಡಿ ಹೊರಗೆ. ದೊರೆ, ಒಂದ್ಸಲ ನನ್ನ ನೋಡು ದೊರೆ. ಚಲ್ ಹಟ್.